ಪ್ರಾಣೇಶ್ವರ, ಅಲ್ಲಿ ನೋಡಿ, ನಮ್ಮ ತಂದೆಯವರ ದಕ್ಷ ಲೋಕವು ಅದೆಷ್ಟು ವೈಭವದಿಂದ ಕಾಣುತ್ತಿರುವುದು. ಅಲ್ಲಿಗೆ ತಾನೇ ನಾವು ಹೋಗುತ್ತಿರುವುದು ಪದ್ಮ. ಹೌದು ಸ್ವಾಮಿ. ಸುದೇವಿ, ನಿನ್ನ ತಂದೆ ದಕ್ಷದೇವನು ನನಗೆ ಮಾತ್ರ ರಾಜನಲ್ಲ ಎಂಬ ಮಾತಿಗೆ ಕುಪ್ತಿಳಾಗಿರುವೆಯ? ರಾಜನಲ್ಲದೆ ಮತ್ತಾರು ಸ್ವಾಮಿ? ಮಾವನನ್ನು ರಾಜನೆನ್ನಬಹುದೇ ರಾಣಿ? ದೇವ, ನನ್ನನ್ನು ಕ್ಷಮಿಸಿ ಸ್ವಾಮಿ. ನಾವಿನ್ನು ಕಾಲಾತೀತವಾಯಿತು, ನಾವಿನ್ನು ಹೊರಡೋಣವೇ ಸ್ವಾಮಿ? ಹೊರಡೋಣ, ಒಂದು ಗಾನವನ್ನು ಹಾಡಿಕೊಂಡು ಹೊರಡೋಣ. ಹಾಗೆ ಆಗಲಿ ಸ್ವಾಮಿ. ಗಾನ ಕೋಗಿಲೆ ರಾಗ ಸಾಮ್ರಾಜ್ಯದ ನಾದ ಸೌಂದರ್ಯ ಕುಣಿಸಿದೆ ಲಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ಲಲಿಸಿದೆ ಹಾಡಿನಿಂದಲೇ ಗಾನ ಕೋಗಿಲೆ
ಸ್ವಾಹ ಓಂ ಡಾಕಿನಿಯೇ ಸ್ವಾಹ ಭೈರವಿಯೇ ಸ್ವಾಹ ಓಂ ಶಾಕಿನಿಯೇ ಸ್ವಾಹ ಶಾಕಿನಿಯೇ ಸ್ವಾಹ ಓಂ ಹ್ರೀಂ ಭೈರವಿಯೇ ಸ್ವಾಹ. ಗುರುದೇವ, ಬ್ರಹ್ಮಾಂಡ ಕೋಟೆಗಳ ಭವ್ಯ ರಂಗ ಮಂದಿರದಲ್ಲಿ ಆ ಶಕ್ತಿಯ ಭೈರವಿಯ ಅನುಗ್ರಹವು ನಮ್ಮ ಮೇಲಿರುವಾಗ ಬ್ರಹ್ಮಾಂಡದ ಅಧಿನಾಯಕನಾದ ಆ ಪರಶಿವನು ಭೃಗುದೇವನ ಮಂತ್ರೋಪಚಾರ, ಬ್ರಹ್ಮಚಾರರೇ ಮೊದಲಾದ ಪರಾಕ್ರಮಿಗಳ ಕೂಡಿದ ಈ ದಕ್ಷಿಣಿ ಯಜ್ಞ ಸಮಾರಂಭವು ಸಾಂಗವಾಗಿ ನೆರವೇರಬೇಕಲ್ಲವೇ? ದಕ್ಷ ಶಪದ ವಸ ದೀಪನು ಪರದಿ ದಕ್ಷ ದೀಪನು ಪರದಿ ದಕ್ಷ ಎನ್ನದಳು ದಕ್ಷ ಶಪದ ವಸ ದೀಪನು ಪರದಿ ಭೃಗುದೇವನ ದಯದೆ ಗುರು ಭೃಗುದೇವನ ದಯದೆ ನಾಗಭೂಷಣದ ಶಿರವರಿಯದ ಬಿಡೆ ಭೃಗುದೇವನ ದಯದೆ ಗುರು ಭೃಗುದೇವನ ದಯದೆ ನಾಗಭೂಷಣದ ಶಿರವರಿಯದ ಬಿಡೆ ದಕ್ಷ ಶಪದವಸ ದಿಪ್ಯನ ಪರದಿ ದಕ್ಷ ಯಜ್ಞದವ ದಕ್ಷ ಶಪದವಸ ದಿಪ್ಯನ ಪರದಿ ದುರ್ಗಾಂಬೆಯ ದಯದೆ ಕಾಲಭೈರವಿಯ ದಯದೆ ದುರ್ಗಾಂಬೆಯ ದಯದೆ ಕಾಲಭೈರವಿಯ ದಯದೆ ಗೋಳ ಶಂಕರನ ಶಿರವರಿಯದ ಬಿಡೆ ದಕ್ಷ ಶಪದವಸ ದಿಪ್ಯನು ಪರದಿ ಓಂ ಕಾಲಭೈರವೇ ಸ್ವಾಹ. ಓಂ ಭೈರವಿ ಶಕ್ತಿಯೇ ನಮಃ ರುದ್ರಾಯ ಸ್ವಾಹ. ಓಂ ಶಾಕಿನಿ ಶಕ್ತಿಯೇ ನಮಃ ಶಾಕ್ತಿಯೇ ಸ್ವಾಹ. ಬಾಪು ಬಾಪು ವಜ್ರದೇಹಿ, ನೆಲದ ಮಾತ್ರದಲ್ಲಿ ಕಣ್ಣಿಗೆ ಕಾಣುವ ಬ್ರಹ್ಮಾಂಡವನ್ನೇ ಸೃಷ್ಟಿಸುವ ಈ ಭೃಗುದೇವನಿಗೆ ಭೃಗುದೇವನ ಯಜ್ಞಕ್ಕೆ ಭಂಗವೇ ದಕ್ಷಪತಿ. ಅಂತೆಯೇ ನಡೆಯುವ ಈ ಮಹಾಯಜ್ಞವನ್ನು ತಡೆಯುವಂತಹ ಧೀರನಾರಿರುವನು ಈ ಭುವನ ಬ್ರಹ್ಮಾಂಡದಲ್ಲಿ. ಓಂ ಶಕ್ತಿಯೇ ಪಾಪು ಜಡದಾರಿ, ನೀನಲ್ಲವೇ ಈ ಯಜ್ಞಕ್ಕೆ ಅಗ್ನ ಪೂಜಾಹರನು? ಈ ವಿಚಾರದಲ್ಲಿ ನಿಮ್ಮ ಅಭಿಪ್ರಾಯವೇನು ಬ್ರಹ್ಮದೇವ? ಭವಾನಿ ಅರಸನಿಗೆ ವಿರೋಧವಾದ ಯಜ್ಞವು ಎಂದೆಂದಿಗೂ ಫಲಿಸದು. ಆ ಭವಾನಿ ಯಾರು? ಅವಳ ಅರಸನಾರು? ಆ ಭವಾನಿಯೇ ನಿನ್ನ ಮಗಳು, ಆ ಸಾಂಬಶಿವನೇ ನಿನ್ನ ಜಾಮಾತನು. ಪರಮೇಷ್ಠಿಯೇ, ಆ ನನ್ನ ಜಾಮಾತನಾದ ಸಾಂಬಶಿವನಿಗೆ ಈ ದಕ್ಷ ಯಜ್ಞದ ಅಭಿಮಾನ? ಓಂ ಕಾಲಭೈರವೇ ಸ್ವಾಹ. ದಕ್ಷಪತಿ, ಈ ಭೃಗುವಿನ ಮಾತನ್ನು ನಂಬಬೇಡ. ಪರಮೇಶ್ವರನ ಕೀಳು ಹಲವಾರುಂಟು. ಓಂ ಭೈರವಿ ಶಕ್ತಿಯೇ ನಮಃ ರುದ್ರಾಯ ಸ್ವಾಹ. ಓಂ ಶಾಕಿನಿ ಶಕ್ತಿಯೇ ನಮಃ ಅಗ್ನಾಯ ಸ್ವಾಹ. ವಾರೀಸಮ ಮನೆ ದಿನದ ಧರ್ಮೋತ್ಸವಗಳನ್ನು ಧರಿಸಿರುವ ವೈದಿಕ ಯಾರು? ಸತಿ,
ಅಕ್ಷಪಾಲನನ್ನು ನಿಲ್ಲಿಸಬೇಡ. ದಕ್ಷ ಬ್ರಹ್ಮನನ್ನು ಹಿಂಸಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷಪಾಲನು ನನ್ನ ಪಾಲಿನ ದೈವ. ದಕ್ಷ ದೇವನು ನಿನ್ನ ಭಾಗದ ದೈವ. ಮೃತ್ಯುಂಜಯನಲ್ಲಿ ವೈರವ ಬೇಡ. ಯಜ್ಞ ವಿಜಯನಲ್ಲಿ ಅಡ್ಡಬೇಡ. ಛೀ, ಪತಿಯನ್ನು ನಿಂದಿಸುವ ಘಾತಕ. ಹೊರತಂದೆಯನ್ನೇ ನಿಂದಿಸಿದ ಘಾತಕಿ. ಪರಶಿವನನ್ನೇ ಮರೆತ ದ್ರೋಹಿ. ಹೊರತಂದೆಯನ್ನೇ ಮರೆತ ಘಾತಕಿ. ಛೀ, ನೀನು ನನ್ನ ತಂದೆಯಲ್ಲ. ಏನಂದೆ? ನೀನು ನನ್ನ ಮಗಳೇ ಅಲ್ಲ. ಸ್ಥಿರನಾಗು. ಸತ್ತನಾಗು. ಈ ನಿನ್ನ ಯಜ್ಞಶಾಲೆಯಲ್ಲಿ ಅಲಂಕರಿಸುವ ಋಷಿಗಳಿಗೆ, ಅಲ್ಲಿ ಕುಳಿತಿರುವ ವಿಷ್ಣುಗೆ ಮೊದಲಾದ ದೇವತೆಗಳಿಗೆ, ನೀನು ನಡೆಸುತ್ತಿರುವ ಈ ಹೋಮಕುಂಡಿಯ ಯಜ್ಞ ದೇವಕ್ಕೆ, ನನ್ನ ಸ್ವಾಮಿಯಾದ ಭೂತೇಶ್ವರನಲ್ಲಿ ಚೈತನ್ಯ ಸ್ವರೂಪನು. ಸತೆ, ನಿನ್ನ ಋತಾಕಾಂಕ್ಷೆಯನ್ನು ನಿಲ್ಲಿಸು. ದಕ್ಷ ಯಜ್ಞದ ಭೂತೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ? ಯಜ್ಞಾಧಿಕಾರಿಯೇ ಅಲ್ಲೇ ಕಾಣುವ ಗುರುದೇವ. ಗೌರಿ, ಎಚ್ಚರಿಕೆ, ಶ್ರಮಿಸಿರುವನು. ಗೌರಿ, ಗಣವಾತ ನಿಲ್ಲು ಗಣ ಚಂಚಲೆ. ಗೌರಿ, ಗಣವಾತ ನಿಲ್ಲು ಗಣ ಚಂಚಲೆ. ಸ್ವರ ಯಜ್ಞದಲ್ಲಿ ಸೋರಿ ಕೊಲ್ವೆ ಶಿವನ. ಯಜ್ಞದಲ್ಲಿ ಸಾರಿ ಕೊಲ್ವೆ ಶಿವನ. ಗೌರಿ, ಗಣವಾತ ನಿಲ್ಲು ಚಂಚಲೆ. ಗೌರಿ, ದಿಗ್ದರ್ಶದ ಅಮಲೆ, ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ. ಪದ್ಮಾಕರದಲ್ಲಿ ವಾಸ ಮಾಡುವ ಕಪ್ಪೆ ಏನು ಬಲ್ಲದು ಪದ್ಮಗಂಧವನ್ನು? ಅವನೇನು ಬಲ್ಲನು? ಆ ದರಿದ್ರ ಪರಶಿವನು ಈ ದಕ್ಷ ಯಜ್ಞದ ಅಭಿರುಚಿಯನ್ನು. ದಕ್ಷ ಏನಂದೆ? ಭಿಕ್ಷುಕನ ಕೈ ಹಿಡಿದ ಭಿಕ್ಷುಕಿ ಎಂದೆ. ದಕ್ಷ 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 ಅದಗೆಟ್ಟಿ ಅಂಗಮನಿಸಬೇಡ. ದರಿದ್ರದ ಪುಣ್ಯ ನಿಧಿಯೋ ನನ್ನ ಪರಮೇಶ್ವರನು. ಯಾವ ಪರಮಾತ್ಮನ ನಾಮಸ್ಮರಣೆಯಾದ ಶಿವ ಎಂಬ ನಾಮಾಕ್ಷರವನ್ನು ನುಡಿದಾಗ ತಮ್ಮ ರವರವಾದಿಗಳ ಪಾಪ ಪುಣ್ಯಗಳನ್ನು ಕಳೆದುಕೊಳ್ಳುವರು. ಅಂತಹ ಪುಣ್ಯವಾದ ಶಿವನಾಮವನ್ನು ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿ ಬರಬೇಕೋ ಸುಖ. ನಿನ್ನ ಪತಿ ಪರಶಿವನ ರಕ್ತಧಾರೆಯು ಅಜರಸ. ಅದರ ಮಹತ್ವರಾದ ಕರುಳುಗಳೇ ಅಗ್ನಿಕೊಂಡ. ಆ ದೂರ್ಜಟಿಯ ಕೇಶರಾಶಿಗಳೇ ದರ್ಭಾಂಕುರಗಳು. ಅವನನ್ನು ಬಳಸಿರುವ ಅಷ್ಟಮಹಾಕೋಟಿ ಗಣಗಳೇ ಅವಿರ್ಭಾಗವೆಂದು ಭಾವಿಸಿರುವೆ. ಆ ಯಜ್ಞವನ್ನು ದೇವರು ದುರ್ಗಾ ಶಕ್ತಿಯೇ ನಮಃ. ಭೈರವಿ ಸ್ವಾಗ. ಆ ಭೈರವಿ ಶಕ್ತಿಯೇ ನಮಃ. ಯೋಗಿ ಸ್ವಾಗ. ಜೈ ಶಿವಶಂಕರ. ನಿಲ್ಲು. ಈ ನನ್ನ ಮನವು ಪರಶಿವನ ಮಹದಾಕಾಂಕ್ಷದ ನಿಶ್ಶಬ್ದವಾಗಿರುವುದು. ಪಾಷಾಣ ಹೃದಯದವನೇ, ಪಾತಾಳ ಸರ್ಪದಂತೆ ಬುಸುಗುಟ್ಟದಿರು. ಪಾತಾಳ ಸರ್ಪದಂತೆ ಬುಸುಗುಟ್ಟಬೇಡ. ಪಾತಾಳ ನದಿಯಂತೆ ಗೋರ್ಗರಬೇಡ. ಛೀ, ಪತಿಯನ್ನು ನಿಂದನೆ ಮಾಡುವ ವಿಘಾತ. ಇದೊಂದು ಬಾರಿ ಆದರೂ ಶಿವನಾಮವನ್ನು ಜಪಿಸಿ ಎಚ್ಚರನಾದ.
ಇಲ್ಲವಾದರೆ ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಒಳ್ಳೆ ಬುದ್ಧಿ ಆದರೂ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನ ಕೈಲಾಸಕ್ಕೆ ಬರಲಾರೆ. ಈ ನನ್ನ ಅಪರಾಧವನ್ನು ಮನ್ನಿಸು ಪ್ರಭು, ಮರೆಸು. ಅಪರಾಧವನು ಮನ್ನಿಸು ದೇವಾ, ಸಹಿಸಲಾರೆನು ಅಪಮಾನವ. ಸಹಿಸಲಾರೆನು ಅಪಮಾನವ. ಪ್ರಳಯ ರುದ್ರನೇ ಭಾ, ಓ ತಾಂಡವೇಶ್ವರನೇ ಭಾ. ಪ್ರಳಯ ರುದ್ರನೇ ಭಾ, ಓ ತಾಂಡವೇಶ್ವರನೇ ಭಾ. ಮೊರೆಯಾಲಿಸು, ಮೊರೆಯ ತೋರಿಸು, ನ್ಯಾಯ ನೀತಿ ಉಳಿಸು, ಈ ದುಷ್ಟ ಭೂಮಿ ಅಳಿಸು. ಪ್ರಳಯ ರುದ್ರನೇ ಭಾ, ಆ ತಾಂಡವೇಶ್ವರನೇ ಭಾ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿ ಚಾಮುಂಡಿ ನೆತ್ತಿಗೆ ಉಳಿದ ರಂಗಮಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕಡಿದು ನಿಂತ ಹರನೇ, ಚಂಡಿ ಚಾಮಿಗೆ ಅಂಬಿಗೆ ಉಳಿದ ರುಂಡಮಾಲಧರನೇ. ಭಕ್ತ ಬಾಂಧವನೆ ಪದ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಈ ತಾಂಡವೇಶ್ವರನೇ ಬಾ. ಸುಳ್ಳುರೆಲ್ಲರೂ ಕೂಡಿ ಕೈದಿಹರ ವ್ಯರ್ಥವನ್ನು ಶಿವನಿಂದ ಕೊಲೆ ಮಾಡಲೆಂದು. ಸುಳ್ಳುರೆಲ್ಲರೂ ಕೂಡಿ ಕೈದಿಹರ ವ್ಯರ್ಥವನ್ನು ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುರ್ಗರನೆ ಸಂಹರಿಸಿ ತಡಬೇಕೆ ನೀನಿಲ್ಲಿ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಿ ತಡಬೇಕೆ ನೀನಿಲ್ಲಿ ಬಂದು. ತಡಬೇಕೆ ನೀನಿಲ್ಲಿ ಬಂದು. ತಡಬೇಕೆ ನೀನಿಲ್ಲಿ ಬಂದು. ಓಂ ನಮಃ ಶಿವಾಯ. ನಮಃ ಶಿವಾಯ. ಶಂಕರ. ಆಲಾಹಲದ ಮಡುವಿನಿಂದ ಕೂಡಿದ ಮಾರಣ ಮಹಾಯಜ್ಞಕ್ಕೆ ಓದಲೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರವಾದ ತಂದೆಯ ಪ್ರೇಮವೇ ಹೆಚ್ಚಾಯಿತು. ನನ್ನಲ್ಲೂ ವೈರತ್ವವನ್ನು ಸಾಧಿಸಿದ ದಕ್ಷ ಬ್ರಹ್ಮನು ಅವಳಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳು ಉಂಟಾಗಬಹುದು. ಜಗದೀಶ, ಪರಮೇಶ, ಕಾಪಾಡು ತಂದೆ, ಕಾಪಾಡು. ನಂದೀಶ, ಏನಾಯಿತು? ದಕ್ಷಿಣ ಯಾಗದಲ್ಲಿ ನಮ್ಮ ಶರಣರಿಗೆ ಪರಾಭವವಾಯಿತು. ಪರಿಭವವೇ? ಹೌದು ಪರಮೇಶ್ವರ, ಹೌದು. ಪರಿಭವವೇ? ಏನಾಯಿತು? ಸಂಶಯವೇನು ಪರಮಾತ್ಮ? ದಕ್ಷಿಣ ಯಜ್ಞ ಶಾಲೆಯಲ್ಲಿ ನಮ್ಮ ಸತಿಯು ಆತ್ಮಜ್ಯೋತಿ ಆದಳು. ಏನು ಸಂಶಯ?
ದಕ್ಷ ಯಜ್ಞ ಕಾರ್ಯಕ್ಕೆ ಒಮ್ಮೆ ಕ್ಷಮಿಸಿದರೆ ಮತ್ತೊಮ್ಮೆ ಬಯಲು ಚುಂಬಿಸಿದರೆ ಆ ದಕ್ಷದೇವ ದಕ್ಷೇಂದ್ರ ನೀ ಕ್ರೂರಿಯಾದರೆ ನಿನ್ನ ಬಿಡೆ ನಾನು ನಿನ್ನ ರಣಗೊಳಿಸುವ ತನಕ ಬಿಡನು ನಿನ್ನ ದಕ್ಷ ಸಿಗುವೆ ನಿನ್ನ ವಕ್ಷ ಬಿಡನು ನಿನ್ನ ದಕ್ಷ ಸಿಗುವೆ ನಿನ್ನ ವಕ್ಷ ಭೂಮಿಯ ಬಿರಿಯಲಿ ಗಗನವು ನಡುಗಲಿ ಸಾಗರ ಕೆರಳಲಿ ಗಿರಿಗಳ ಉರುಳಲಿ ಭೂಮಿಯ ಬಿರಿಯಲಿ ಗಗನವು ನಡುಗಲಿ ಸಾಗರ ಕೆರಳಲಿ ಗಿರಿಗಳ ಉರುಳ ಬಿಡನು ನಿನ್ನ ರಕ್ತ ಸಿಗುವೆ ನಿನ್ನ ವಕ್ತ ಬಿಡನು ನಿನ್ನ ರಕ್ತ ಸಿಗುವೆ ನಿನ್ನ ವಕ್ತ ಸತಿಯ ಪ್ರಾಣವನ್ನು ಅಲಿಸಿದ ದುರುಳ ಸುತೆಯ ಮಮತೆಯನ್ನು ಕರುಣಿದ ಗರುಳ ಸತಿಯ ಪ್ರಾಣವನ್ನು ಅಲಿಸಿದ ದುರುಳ ಸುತೆಯ ಮಮತೆಯನ್ನು ಅಲಿಸಿದ ದುರುಳ ಬಿಡನು ನಿನ್ನ ರಕ್ತ ಸಿಗುವೆ ನಿನ್ನ ವಕ್ತ ವೀರಭದ್ರ! ಗುಡಿ ಗುಡಿಸಿ ಗುಡಿಲೆಂದು ಬರಸಿಡಿಲು ತರದೆ ಗುಡಿ ಗುಡಿಸಿ ಗುಡಿಲೆಂದು ಬರಸಿಡಿಲು ತರದೆ ಆರ್ಭಟಿಸಿ ಕೋರ್ಕರೆ ವಚನ ಧಾರೆ ಎಂದರೆ ಆರ್ಭಟಿಸಿ ಕೋರ್ಕರೆ ವಚನ ಧಾರೆ ಎಂದರೆ ಖಡ್ಗವ ಜಲಪಿಸುವ ದುಷ್ಟರಂ ಶಿಕ್ಷಿಸುವ ಬಂದನೆ ನನ್ನ ಕಲಿವೀರ ಭದ್ರನೇ ವೀರಭದ್ರ ಪರಮೇಶ್ವರ ನಮಸ್ಕರಿಸುವೆನು. ಅಪ್ಪಣೆ ಏನು ಮಹಾದೇವ? ವೀರಭದ್ರ ಕುಮಾರ, ವಜ್ರ ಬಂಧನ ಜಟಾರ ಶಬ್ದದಿಂದ ಉದ್ಭವಿಸಿದ್ದೀರ. ಕಠೋರವಾದ ಕಬ್ಬಿಣದ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರತ್ವವು ಹುಟ್ಟಿನಿಂದಲೇ ಸಾರ್ಥಕವಾಗಿಸುವ ಸಮಯ ಬಂದಿರುವುದು. ಸರ್ವೇಶ್ವರ ಜೈ ಜೈ ದೇವ ಸ್ವರಸುತ ಜನಕ ಪಿತನೇ ನಾನು ಪರಶಿವ ಭಜಕ ಕುಮಾರ ಜೈ ಜೈ ದೇವ ಸ್ವರಸುತ ಜನಕ ಪಿತನೇ ನಾನು ಪರಪರ ಭಜಕ ಜಯಿಸುವೆ ಮುದದಲ್ಲಿ ಮದ ಮಕರ ಜಯಿಸುವೆ ಮುದದಲ್ಲಿ ಮದ ಮಕರ ಬರದಲ್ಲಿ ಬೇಡುವೆ ಶಿವನರುವ ಜಯ ವಿಲಾಸವನ್ನು ಮುದದಲ್ಲಿ ತರುವೆ ಜಯ ವಿಲಾಸವನ್ನು ಮುದದಲ್ಲಿ ಸಾಧಯುವೆನು ಸಾಧನಲನ ಸಾಧನಗಳು ಜೈ ಜೈ ದೇವ ವರಸುತ ಜನಕ ಪಿತನೇ ನಾನು ಪರಪರ ಭಜಕ ತಂದೆ ನನಗಿರುವ ಮಹತ್ವದ ಕಾರ್ಯ ಯಾವುದು? ವೀರಭದ್ರ, ಭಯಂಕರವಾದ ಕಾರ್ಯ ಉಂಟು ವೀರಭದ್ರ. ಬಾಳೆ ಎಂಬುದರ ಬಾವಿಲ್ಲ ಈ ಬ್ರಹ್ಮಾಂಡದಲ್ಲಿ. ಈ ವೀರಭದ್ರನಿಗೆ ಅದ್ಯಾವ ಮಹಾವೀರನು ತನ್ನ ಶಿವ ಧರ್ಮವನ್ನು ಸಾಧಕ ಮಾಡಿಸಿಕೊಳ್ಳಬೇಕೆಂದು ಶಿವನ ಪರಶಿವನ ಜಟಾಭಾಗದಿಂದ ಇಳಿದು ಈ ದಿವ್ಯ ಕನಕಾದ್ರಿ ಭಾಗದಲ್ಲಿ ನಿಂತಿರುವ ನನಗೆ ಭಯವೆಲ್ಲಿಂದು ಬಂತು ದೇವ? ಶಾಂತನಾಗು ಕುಮಾರ. ಕಗ್ಗಲಿನಂತೆ ಕಠಿಣವಾದ ನಿನ್ನ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರದ ಮಧ್ಯದಲ್ಲಿ ಮೊರೆದೇಳುವ ಜ್ವಾಲಾಮುಖಿಯಂತೆ ಉಕ್ಕುತ್ತಿರುವ ನಿನ್ನ ಉಚ್ಛ್ವಾಸವನ್ನು ತಗ್ಗಿಸು. ಶಾಂತಿಯನ್ನು ಪ್ರತಿಷ್ಠೆ ಮಾಡು ವೀರಭದ್ರ.
ಅಭಯವನ್ನು ಕೊಡು ಪರಮೇಶ. ವಾಲಿ ಬ್ರಹ್ಮಾಂಡ ಕೋಟೆಗಳು ಈ ವೀರಪ್ಪನ ಕಣ್ಣೋಟಗಳಿಂದ ಆ ಮಹೇಂದ್ರನು ಐರಾವತನ ಮೇಲೆ ಸಾಸಾಗಿ ಸಾಧನೆ. ಶಬ್ದರಾಗು ವೀರಭದ್ರ. ಕುಂಬಾರನ ಕುಲಾಲದಿಂ ಪರಿಶೋಭಿತವಾದ ಕುಂಭಗಳನ್ನು ಆವಿಗೆಯಲ್ಲಿ ಸುಟ್ಟು ಕೋಪದಿಂದ ಅವುಗಳನ್ನು ಒಡೆದಂತಾಗೆ ಹಾಳಾಗುವುದು ಇಡೀ ಬ್ರಹ್ಮಾಂಡಗಳು. ಮಹೇಂದ್ರಾದಿ ದೇವತೆಗಳು ಭಕ್ತಿಹೀನರಲ್ಲ. ಅದರಿಂದ ಬಂದಿದ್ದು ದುರ್ಬೇಗ. ಶಿವಶಕ್ತರ ಭಕ್ತಿಗೆ ಸ್ವಾಮಿಯೇ ಶರಣ. ದೈವ ಶಕ್ತಿಯನ್ನು ನಿಂದಿಕ್ಕಿ ಮರಣ ಮೃತ್ಯುವನ್ನು ಬಯಸುವ ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವರ ಮಲಿನವಾದ ರಕ್ತವನ್ನು ದಾಕ್ಷಿಣ್ಯರಿಗೆರೆಯಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತಣಿಯ ಮೊದಲಾದ ಅಗ್ನಿ ಕೂಪಗಳಲ್ಲಿ ದಹಿಸಬೇಕಾಗುತ್ತದೆ. ಆ ಎಮ್ಮಾರಿ ಮದಂದನನ್ನು ದಕ್ಷ ಬ್ರಹ್ಮ ಎಂದು ಕರೆಯುವರು. ಏನು ದಕ್ಷ ಅಂತ ಬಲಶಾಲಿ ಪರಮೇಶ್ವರ. ದಕ್ಷನನ್ನು ಅತುಗಲೇಬೇಡ ಕುಮಾರ. ಅವನು ಅಪ್ರತಿಮ ಬಲಶಾಲಿ. ಬಲ್ಲಿದನಾದ ಮೃಗುವಿನೊಡನೆ ಕೂಡಿ ಮಾರಣ ಮಹಾಯಜ್ಞವನ್ನು ಹೂಡಿ ನನ್ನನ್ನು ಮಣಿಸಲು ಹಣಿ ಮಾಡುತ್ತಿರುವನು. ಮಹೇಶ್ವರ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡು. ನಿಮಗೆ ಶುಭವಾಗಲಿ ಮಕ್ಕಳಿರ. ಬಲಿಯಲು ವೈರಿಗ ಸಾವಿಕೊಳ್ಳು ಕರವಿರುಪಾದರನಿಗೆ ದಕ್ಷ ಬ್ರಹ್ಮನ ವಕ್ಷಸ್ಥಳವನ್ನು ಸೀಳಿ ಬಿಡಲು ಕರಾಂದೋಲನ. ದಕ್ಷ ಬ್ರಹ್ಮನ ವಕ್ಷಸ್ಥಳವನ್ನು ಸೀಳಿ ಬಿಡಲು ಕರಾಂದೋಲನ. ಪದವನ್ನಿರಿಸುವೆ ಬಲಿಯಿಡಲು ವೈರಿಗ ಸಾವಿಕೊಳ್ಳು ಕರವಿರುಪಾದರನಿಗೆ. ಓಂ ಭೈರವಿ ಶಕ್ತಿಯೇ ನಮಃ. ದುರ್ಗಾಯ ಸ್ವಾಹ. ಹೀಂ ಕಾಳಿಕಾ ಶಕ್ತಿಯೇ ನಮಃ. ಭೂತೇಶ್ವರಿಯೇ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ಶಾಕಿನಿಯೇ ಸ್ವಾಹ. ಹ್ರೀಂ ಭಯಂಕರಿ ಶಕ್ತಿಯೇ ನಮಃ. ಡಾಕಿಣಿಯೇ ಸ್ವಾಹ. ಯಾರು ಕುಮಾರ ನೀನು? ದಕ್ಷ ಹೇ ವಿಕೃತ ವೇಷಿ, ನಿನ್ನನ್ನು ನೋಡಿದರೆ ಹೊಸುಳೆಯಂತೆ ಕಾಣುತ್ತಿರುವಿ. ನೀನು ಯಾರು ಕುಮಾರ? ನಿನಗೆ ಸುವೇತದ ವಿಚಾರ ಸಾಕು ಮಾಡಿ ಮುಚ್ಚು ದಕ್ಷ. ದಿಗ್ದರ್ಶಕ, ಅದಾವ ನಿಷ್ಠುರಾದ ಮಾತು ನಿನ್ನದು. ನಿಷ್ಠುರವೇ ದಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಪರಮಶಿವ. ಅವರ ನಿಸ್ವಾರ್ಥ ಸೇವೆ ಯಜ್ಞನಾಶಕ್ಕೆ ಬಲವೀರಭದ್ರ. ತಾಯಿಯು ಸತ್ತಳು, ತಂದೆಯು ಸ್ಮಶಾನದಲ್ಲಿ ನಿಂತಿರುವನು. ದಾಸವಿಲ್ಲದ ವಿನಾಶಕ್ಕೆ ಕಲ್ಪಿಸುವ ಅಜ್ಞಾನಿ ನೀನು. ದಕ್ಷ ಹಾಳಾದ್ಯ. ಮರವನ್ನು ತರಿದು ಕೊಂಬೆಯ ಮೇಲೆ ಬೀಳುವುದನ್ನು ತಿಳಿಯದೆ ಅವಿವೇಕಿ ಆಗಬೇಡ ದಕ್ಷ. ನಂದೀಶ್ವರ, ಸತಿಯನ್ನು ದಕ್ಷ ಯಜ್ಞಕ್ಕೆ ಆಹುತಿಯನ್ನು ಮಾಡಿದ ಭಂಡ. ನಿನ್ನಂತಹ ಹೃದಯ ಹೀನರಿಗಿಲ್ಲಿ ಸ್ಥಳವಿಲ್ಲ, ಹೊರಡು ಹೋಗು. ಸಾಕು ಬಾಯಿ ಮುಚ್ಚು ಪ್ರಭು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರಾಯಶ್ಚಿತ್ತ ಮುಂದೆ ಕಾಣುವುದು. ದೋಷ ನಿನ್ನಿಂದ ಪ್ರಾಯಶ್ಚಿತ್ತ
ಕಾಣಿಸುತ್ತವೆ. ಇದು ಈ ನನ್ನ ಮಂತ್ರೋಪದೇಶದಿಂದ ನಿನ್ನನ್ನು ಈ ಯಜ್ಞ ಕುಂಡಕ್ಕೆ ಆಹುತಿಯನ್ನಾಗಿ ಮಾಡುವೆನು. ಮುತ್ತಿದ್ದನ ಮಕ್ಕಳೊಡನೆ ಅಮಂಗಲದ ಮಾತನಾಡುವೆಯ? ಮನಸ್ಸಿಗೆ ಬಂದಂತೆ ಮಾತನಾಡುವ ನಿನ್ನ ದಂತ ಮಗಗಳಿಗೆ ನಂದಿ ವಿಘಾತ ದಕ್ಷ ಪೂಜನನ್ನು ಘಾತಿಸಿದ ನಂದೀಶ, ಇದು ನಿನ್ನನ್ನು ನಿನ್ನ ಈ ಶಿವಗಣಗಳನ್ನು ಈ ಯಜ್ಞಕುಂಡದಲ್ಲಿ ಆಹುತಿಯನ್ನಾಗಿ ಮಾಡುವ. ದಕ್ಷ ಬ್ರಹ್ಮ ಸ್ತಬ್ಧನಾಗು ವೀರಭದ್ರ. ಧರ್ಮಕ್ಕೆ ವಿರೋಧವಾಗಿ ಹಾಸಿಗೆದ ಅಸ್ತಿತ್ವದಲ್ಲಿ ನಿಂತಿರುವ ನಿನಗೆ ನಿನ್ನ ಬೇರನ್ನು ಕಿತ್ತಾಗಿಲು ಬಂದಿರುವನ ಈ ವೀರಾಗ್ನಿ ಯಜ್ಞದ ಅವಿಭಾಗ್ಯವನ್ನು ಒಪ್ಪಿಸುವೆಯೋ ಅಥವಾ ನನ್ನ ಈ ಖಡ್ಗಕ್ಕೆ ಬಲಿಯಾಗುವೆಯೋ? ವೀರಭದ್ರ, ವೀರಾಗ್ರಣಿ ಎಂಬುದು ನಿನ್ನ ಪಳ್ಳು ಪೌರುಷದಿಂದಲೇ ತಿಳಿಯುವುದು. ವ್ಯಕ್ತಿತ್ವ ಆಹ್ವಾನವಿಲ್ಲದೆ ಬಂದು ನಾಯಿಯಂತೆ ಚೀರಾಡುತ್ತಿರುವ ನಿನ್ನ ನಾಲಿಗೆ ಚೀಡಿ ಬಿಡುವೆನು. ಈ ಕಾಲರುದ್ರನ ಮಗನಿಗೆ ಶಿಷ್ಟರನ್ನು ಪರಿಪಾಲಿಸಿ ಶಿಷ್ಟರನ್ನು ರಕ್ಷಿಸುವ ಈ ಕಾಲರುದ್ರನ ಮಗನಿಗೆ ಆಹ್ವಾನವೇ ನನ್ನ ನಾಲಿಗೆ ಸಿಳುವಿಗೆ ಮುಂಚೆ ನಿನ್ನ ರುಂಡವನ್ನು ಉಳಿಸಿಕೋ. ವೀರಭದ್ರ, ಕಾಲರುದ್ರನನ್ನು ಯಜ್ಞಕ್ಕೆ ಕುರಿಯಂತೆ ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಹೊರಟಿರುವ ಭಯಂಕರವಾದ ಯಜ್ಞದಲ್ಲಿ ನಿನಗೆ ಉಳಿವೇ ಇಲ್ಲದಿರುವಾಗ ಆಹ್ವಾನ ಬೇರೆ ಬೇಕೇನೋ ಭಿಕ್ಷುಕನ ಮಗನೇ? ಸಿದ್ಧನಾಗು, ಉಳಿಯುವುದು ಉಳಿಯುವುದು ಸಿದ್ಧನಾಗು. ಪರಮೇಶ್ವರ, ನಾನು ಬಂದ ಕಾರ್ಯವಾಯಿತು, ಬೇಗ ಪ್ರಸನ್ನನಾಗು. ಅಲ ವೀರಭದ್ರ. ಜಗದೀಶ್ವರ, ಜಗದೀಶ್ವರ, ದಯಾಕರನಾದ ನೀನು ಈ ದಕ್ಷನನ್ನು ಕಾಪಾಡಬೇಕು. ದೇವೋತ್ತಮ, ರಾಜಸದ ಅಹಂಕಾರದಿಂದ ಅಪಾರ ಶಿಕ್ಷೆಯನ್ನು ಅನುಭವಿಸಿದನು ಈ ದಕ್ಷ ಬ್ರಹ್ಮ. ದಯಮಾಡಿ ಇವನನ್ನು ಉದ್ಧರಿಸು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸುವೆನು. ವೀರಭದ್ರ ಕುಮಾರ, ಸರ್ವೇಶ್ವರ, ನಿನ್ನ 37 ಆಯುಧಗಳಿಂದ ಬಲಿಯಾದ ಈ ದಕ್ಷನ ಶಿರಸ್ಸಲ್ಲಿ ಮಗನೇ? ಪರಮೇಶ್ವರ, ನಮ್ಮ 32 ಆಯುಧಗಳಿಂದ ಬಲಿಯಾದ ದಶರಥನ ಶಿರವು ಆ ಯಜ್ಞಕುಂಡದಲ್ಲಿ ಬಿದ್ದು ಸುಟ್ಟು ಹೋಗಿದೆ. ನಿನ್ನ ಸಾಹಸಕ್ಕೆ ಮೆಚ್ಚಿದನು ಕುಮಾರ. ಎರನ್ನ ಯಜ್ಞದ ಪೂರ್ಣಾಹುತಿಗಾಗಿ ತಂದಿ ಕಟ್ಟಿರುವ ಮೇಷದ ಶಿರಸ್ಸನ್ನು ತರಿದು ತಂದು ಈ ದಕ್ಷ ಬ್ರಹ್ಮನ ಮುಂಡದಲ್ಲಿ ಪ್ರತಿಷ್ಠೆ ಮಾಡು ಬ್ರಹ್ಮದೇವ. ಆಜ್ಞೆ ಮಹಾದೇವ. ಪರಮೇಶ್ವರ, ಈ ದಕ್ಷನ ಬಲಾತ್ಕಾರದ ಮೋಸದಿಂದ ಯಜ್ಞ ಕಾರ್ಯದಲ್ಲಿ ಭಾಗವಹಿಸಿ ಶಿವನಿಂದೆಯನ್ನು ಮಾಡಿದ ದಾಕ್ಷಾಯಿಣಿಯ ಅಗ್ನಿ ಪ್ರವೇಶಕ್ಕೆ ಕಣ್ಣಿಂದ ನೋಡಿದ ಅಪರಾಧವನ್ನು ಮನ್ನಿಸಿ. ಸದಾಶಿವ, ದಕ್ಷಯಜ್ಞನು ಲೋಕ ಕಲ್ಯಾಣಾರ್ಥಕವಾಗಿ ಯಜ್ಞ ಮಾಡುತ್ತೇನೆಂದು ಕುತಂತ್ರದಿಂದ ನಮ್ಮೆಲ್ಲರನ್ನು ಕರೆಸಿ ದಾಕ್ಷಾಯಿಣಿಯ ಪರಾಭವಕ್ಕೆ ಕಾರಣನಾದ ನಮ್ಮನ್ನು ಕ್ಷಮಿಸಬೇಕು ದೇವ. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮಗೆ ಅಭಯವನ್ನಿತ್ತಿರುವೆನು. ಸುಖಿಗಳಾಗಿ ಈ ಯಜ್ಞ ಎಂಬ ದುಷ್ಕಾರ್ಯಕ್ಕೆ ಕೈ ಹಾಕಿದ ನಮ್ಮ ಅಪರಾಧವನ್ನು ಕ್ಷಮಿಸಬೇಕೆಂದು ಬೇಡಿದ್ದೇವೆ. ದಕ್ಷ ಬ್ರಹ್ಮ, ನೀನು ಪುನರ್ಜೀವನ ಹೊಂದಿದೆಯಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ವಿಶ್ವವಿಖ್ಯಾತನಾಗು. ಹೇ ಜಗದೀಶ್ವರ,
ಕಾಲಲ್ಲಿ ಕಣ್ಣಿದೆ ಎಂದು ನಿನ್ನನ್ನು ನಿಂದಿಸಿ ಮಾಡಿದ ನನ್ನ ಅಪರಾಧವನ್ನು ಮನ್ನಿಸು ತಂದೆ. ಭೃಗು ಋಷಿಯೇ, ಇನ್ನು ಮೇಲಾದರೂ ಯತೀಶ್ವರರಾದವರು ರಾಜಸ ಗುಣದಿಂದ ವರ್ತಿಸಬಾರದೆಂದು ಅರಿತು ಸುಖವಾಗಿ ಬಾಳು. ಜಗದೀಶ್ವರ, ಸಪ್ತ ಕೋಟಿಗಳ ದೇವತೆಗಳಿಂದ ಕೂಡಿದ ಈ ಶಿವನಿಂದಕವಾದ ದಕ್ಷ ಯಜ್ಞವನ್ನು ನಾಶ ಮಾಡಿದ ನೀನು ಮಕದಂಶಿ ಎಂಬ ದಿವ್ಯ ನಾಮವನ್ನು ಹೊಂದಿ ನಮ್ಮನ್ನೆಲ್ಲ ಕಾಪಾಡಬೇಕೆಂದು ಬೇಡುವೆನು ದೇವ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಇಂದಿನ ಈ ಶುಭ ಸಂದರ್ಭದಲ್ಲಿ ಪರಮೇಶ್ವರನು ಬೇಡುತ್ತಾ ಇಂದಿನ ಈ ದಕ್ಷಯಜ್ಞ ಅಥವಾ ಭೃಗುಮುನಿಯ ಗೃಹಭಂಗ ಎನ್ನುವ ಕಥಾ ಪ್ರಸಂಗವನ್ನು ಅಭಿನಯಿಸಿದ, ನಟಿಸಿದ ಹಾಗೂ ಇಲ್ಲಿ ಎಲ್ಲ ಸೇರಿರತಕ್ಕಂಥ ಭಕ್ತಾದಿಗಳಿಗೂ ಈ ವಾದ್ಯದೊಂದವರಿಗೂ ಆ ಪರಮೇಶ್ವರನು ಆಶೀರ್ವದಿಸಿ ನಮ್ಮನ್ನು ಕಾಪಾಡಬೇಕೆಂದು ಬೇಡುತ್ತಾ ಇಂದಿನ ಮಂಗಳವನ್ನು ಹಾಡೋಣ. ಭವ ವೇದ ಸಾರ ಸದಾ ನಿರ್ವಿಕಾರ ಸದಾ ನಿರ್ವಿಕಾರ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ನಮೋ ಭಕ್ತ ಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಳಿ ವಿಶ್ವನಾಥ ದಯಾ ಸಿಂಧು ದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ದೇವ ನಮೋ ಭಕ್ತ ಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಶ್ರೀಮದ್ ರಮಣ ಗೋವಿಂದೋ ಹರ ರಮ ಪಾರ್ವತಿ ಪತೆ ಹರ ರಮ ಶ್ರೀ ಶ್ರೀ ವಿನಾಯಕ ಕೃಪಾ ಭೂಷಣ ನಾಟಕ ಮಂಡಳಿಗೆ ಶ್ರೀ ಶ್ರೀ ವಿನಾಯಕ ಕೃಪಾ ಭೂಷಣ ನಾಟಕ ಮಂಡಳಿ